ಎಲೆ ಮೇಲೆ ಕುಂತ ನೀರಿನ ನನಗೆ ಗೊತ್ತಿರಲ್ಲ, ಸೂರ್ಯ ಬರೋ ತನಕ ಮಾತ್ರ ನನ್ನ ಸೊಗಸು ಅಂತ. ಹನಿ ಹೊತ್ತ ಎಲೆಗೂ ಗೊತ್ತಿಲ್ಲ, ನೀರು ಇರೋ ತನಕ ಮಾತ್ರ ನನ್ನ ಬದುಕು ಅಂತ. ಸೌಂದರ್ಯವತ್ತ ಹರಿಯದ ಹೆಣ್ಣಿಗೆ ಗೊತ್ತಿಲ್ಲ, ಯೌವನ ಇರೋ ತನಕ ಮಾತ್ರ ನನ್ನ ಸೌಂದರ್ಯ ಅಂತ. ಪಲ್ಲವಿ, ನಿನಗೂ ಗೊತ್ತಿಲ್ಲ, ಈ ರೌಡಿ ಕರ್ಮದ ಕರ್ಮಣೆ ಬರೋ ತನಕ ಮಾತ್ರ ನಿನ್ನ ಸಾಕು ಅಂತ. ನಿನ್ನ ಸೌಂದರ್ಯ ಸವಿದ ನಂತರ ನಾ ಸೇದು ಬಿಸಾಕಿದ ಈ ಸಿಗರೇಟ್ ತುಣುಕಿನ ಸಮಾನ. ಓ, ನಾ ಹೊಂಚು ಹಾಕ್ತಾಯಿದ್ರು ಎನ್ನ ಬೇಟೆ ಇತ್ತೆ ಕಡೆ ಬರ್ತಾ ಇದೆ. ಬರಲಿ ಬರಲಿ, ಇದೇ ಸರಿಯಾದ ಟೈಮ್. ಬರ್ತೀನಿ ಅಂತ ಹೇಳಿದ ಹುಲಿಯ ಈ ಸ್ಥಳಕ್ಕೆ ಬಾ ಅಂತ ಹೇಳಿದ್ರು, ಇನ್ನೂ ಬರಲೇ ಇಲ್ವಲ್ಲ, ಇಷ್ಟೊತ್ತಾಯ್ತು. ದೌಲ್ ಮಲಿಕ್ ಸಾಹೇಬ್ನೆ, ನಮ್ಮಿಬ್ಬರನ್ನು ಒಂದು ಗುಡಿಸಪ್ಪ, ನಮ್ಮಿಬ್ಬರನ್ನು ಒಂದು ಗುಡಿಸು. ಓಹೋ ಸಾಹೇಬ್ರು, ಬಹಳಷ್ಟು ತಡವಾಗಿ ಬಂದಿರಲ್ಲ, ಯಾಕೆ? ನೀನಾ ಲೋಫರ್? ಎಸ್, ನಾನೇ. ನನ್ ಲೋಫರ್ ಅಂತೀಯ, ನಾಲ್ಕು ಅಂತೀಯ, ಯೂಸ್ಲೆಸ್ ಅಂತೀಯ, ಅಂತೀಯ. ನೀ ಅದು ಏನ್ ಬೇಕಾದನು ಅದು ನನ್ಗೆ ಯಾವುದು ನಟೋದಿಲ್ಲ. ಬಟ್ ನಾನು ಒಂದೇ ಒಂದು ಸರಿ ನನ್ನ ಮಂಚದ ಮೇಲೆ ಬತ್ತಲಾಗಿ ಬಿದ್ದೋಗು. ಮೂರು ಬಿಟ್ಟ ನಾಲೈಕ, ಬಾಯಿ ಬಂದಾಗೆ ಮಾತಾಡ್ಬೇಡ. ಅಕ್ಕ ತಂಗಿ ತಾಯಿ ಯಾರು ಇಲ್ವೇನೋ ನಿನಗೆ? ಈ ರೀತಿ ಮಾತಾಡ್ತಿದೀಯಲ್ಲ, ಹೆಚ್ಚು ಕಡಿಮೆ ಮಾತನಾಡಿದ್ರೆ ನಿನ್ನ ಹಲ್ಲನ್ನು ಉದುರಿಸಿಬಿಟ್ಟೇನು, ಹುಷಾರ್. ಬಣ್ಣ ಹೇಳಿ, ಅಡ್ಡ ಹೆಚ್ಚಿಕಿದ್ರೆ 6 ಆಗುತ್ತೀಯ, ಉದ್ದ ಹೆಚ್ಚಿಕಿದ್ರೆ 3 ಆಗುತ್ತೀಯ. ನನಗೆ ದಕ್ಕದ ಹೋದರೆ ದಿಕ್ಕಿಲ್ಲದ ಹೆಣ ಆಗುತ್ತೀಯ. ನನಗೆ ದಕ್ಕದಿದ್ದರೆ ಧರ್ಮದ ಏಟ ಕಟ್ಟಾದ್ರೂ ನಿನ್ನನ್ನು ಒಲಿಸಿಕೊಳ್ಳಬೇಕಾಗುತ್ತದೆ. ನೋಡು, ಹಿಂದೆ ಇದೇ ರೀತಿ ನನ್ನನ್ನು ಬಲಾತ್ಕಾರ ಮಾಡಲು ಬಂದ್ಮೇಲೆ ನನ್ನ ಹುಲಿಯ ನಿನಗೆ ಸರಿಯಾದ ಪಾಠವನ್ನು ಕಲಿಸಿದ್ದಾನೆ. ಅದೇ ರೀತಿ ನೀನೇನಾದ್ರೂ ಮತ್ತೆ ಅದೇ ಕೆಟ್ಟ ಕೆಲಸ ಮಾಡಿದೆ ಆದ್ರೆ ನಿನ್ನ ಗಂಟಲನ್ನೇ ಸೀಳಿ ಬಿಡ್ತಾನೆ ನನ್ನ ಹುಲಿಯ. ಬಡ ಹೆಣ್ಣೆ, ಅವನ ನನ್ನ ಗಂಟಲ ಅರಿತನೋ, ನಾನು ನಿನ್ನ ಸೀಲ ಸವಿತನ ನೋಡೇ ಬಿಡೋಣ. ನಾ ಎನ್ನುವ ನರ ನಾಗರಿಯ ನರ ಗಂಟು ಹಾಕುವ ಈ ಬೆಂಕಿಗೆ ಸವಾಲು ಹಾಕುವಲ್ಲೇ ಸೊಕ್ಕಿನ ಸುಳೆ. ಬರೀ ಸವಾಲಷ್ಟೇ ಅಲ್ಲೋ, ಕಂಡ ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡಿದೆಯಲ್ಲ. ನಿನ್ನಂತ ಕಾಮಕನಿಗೆ ಸರಿಯಾದ ಸವಾಲು ನಾನು ಹಾಕ್ಲೇಬೇಕು. ಯಾಕಂದ್ರೆ ನೀನು ಇದೇ ರೀತಿ ಕೆಟ್ಟ ಚಟ ಮುಂದುವರಿಸಿದ್ರೆ ಈ ಹೆಣ್ಣು ಮಕ್ಕಳು ಸುಮ್ಮನೆ ಬಿಡ್ತಾರಂತ ತಿಳಿದುಕೊಂಡಿದೀಯಾ? ಈ ಭಾರತ ಮಾತೆ ಉದರದಲ್ಲಿ ಜನಿಸಿರುವ ಈ ಭಾರತ ಮಾತೆ ಮಕ್ಕಳೆಲ್ಲರೂ ಬಂದು ಮೆಟ್ಟಿನಿಂದ ಹೊಡಿತಾರೆ ಬಲು ಜೋಕೆ. ಹೆಣ್ಣೆ, ಬಗುತ್ತಿರುವ ನಿನ್ನ ನಾಲಿಗೆ ಲಗಾಮ ಹಾಕಿ ಯಾರು ಇಲ್ಲದೆ ಅರಣ್ಯಗಳಿಗೆ ತೊಟ್ಟು ಬಟ್ಟೆ ಇಲ್ಲದಂತೆ ಬತ್ತಲೆ ಆಗಿ ಮುದ್ದಾಡಬೇಕಾಗುತ್ತದೆ. ಕಾಮ ಪಶುವೆ, ಬಾಯಿ ಬಂದಾಗೆ ಮಾತಾಡಿ ನನ್ನ ಕೈ ಹಿಡಿಯಲು ಬರಬೇಡ. ನೀನೇನಾದ್ರೂ ನನ್ನ ಮುಟ್ಟಲು ಬಂದ್ರೆ ಮುಂದೆ ಕುಳಿತಿರುವ ಅಕ್ಕ ತಂಗಿರು ಬಂದು ಹೊಡಿತಾರೆ ನಿನಗೆ ಮೆಟ್ಟಿನಿಂದ. ಮುಂದೆ ಬಿಟ್ಟು ಹಿಂದೆ ಲಗೋ ಈ ಕಲಿಯುವ ಜನ ಇರುವಾಗ ನಿನ್ನ ಕಾಪಲ್ಲದು ಯಾವ ಗಂಡು ಬರೋದಿಲ್ಲ. ಬಾರಲೇ ದೇಂಗಲಾಡೆ. ನೋಡು, ನಿನ್ನ ಸಾವು ಸಮೀಪಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆ, ಅದಕ್ಕಾಗಿ ನನಗೆ ಮುಡ್ತಾ ಇದೀಯಾ ಹುಲಿಯಾ ಹುಲಿಯಾ? ಅಬ್ಬಾ, ಸಿಟ್ಟಿನಲ್ಲಿ ಅದಷ್ಟು ಸುಂದರವಾಗಿ ಕಾಣುತ್ತಲೇ ಪಲ್ಲವಿ. ಈ ಸಿಕ್ಕ ಅವಕಾಶ ಸರಿಯಾಗಿ ಉಪಯೋಗಿಸಿ ನಿನ್ನ ದೇಹಕ್ಕೆ ಉಣಿಸೋಬ್ಬ.
ನನ್ನ ಮೋಸ ಮಾಡಿ ಮದುವೆ ತಪ್ಪಾಯ್ತಲೆ, ಬಿಡು ಆಕಿನ ಕೈನ. ಥು, ಹುಚ್ಚ ಸೋಳೆ ಮಗನೇ, ಕುದಿಯುತ್ತಿರುವ ಪಾಯಸದಲ್ಲಿ ತಣ್ಣೀರು ಸುರಿದಂತೆ ಮಾಡಿದೆಯಲ್ಲ. ಲೇ ಪಲ್ಲವಿ, ಈ ಹುಚ್ಚ ಸೋಳೆ ಮಗ ಬಂದನೆಂದು ನಿನ್ನನ್ನು ಬಿಟ್ಟು ಹೋಗುತ್ತಿದ್ದೇನೆ. ಒಂದೊಂದಿನ ಮಾಗದ ಹಣ್ಣು ಕಚ್ಚಿ ಕಚ್ಚಿ ತಿನ್ನುವೆ. ಹುಚ್ಚ ಹುಚ್ಚಿ. कोई पत्थर से मत मारो इस दीवाने को, कोई पत्थर से मत मारो इस दीवाने को, ಬಾಂಬ್ का जमाना है उड़ा दो इस कुत्ते को. ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ್ನು ರಕ್ಷಣೆ ಮಾಡಿದ್ರಿ ನೀವು. ನನ್ನ ಪಾಲಿಗೆ ದೇವರು ನೀವು ಅಣ್ಣ. ಏ ಹುಚ್ಚಿ, ಮುಟ್ಟಬೇಡ ನನ್ನ. ನಾನು ಮೋನಿಕಾ ನೋಡಿದ್ರ ನಿನ್ನ ಬಡದು ಬಿಡ್ತಾಳ. ಮೋನಿಕಾ ಚೇಚೆ, ಎಂಥ ಉಪನ್ಯಾಸ. ಹೆಣ್ಣಿಂದಲೇ ಈ ಜಗತ್ತು ನಿಂತಿದೆ ಅಂತ ಎಲ್ಲರೂ ಹೇಳ್ತಾರೆ. ಹೆಣ್ಣಿನಿಂದಲೇ ಎಲ್ಲವೂ ನಡೆದು ಹೋಗುತ್ತದೆ ಅಂತ ಹೇಳ್ತಾರೆ. ಹೆಣ್ಣಿಗೆ ಒಂದು ಒಳ್ಳೆಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಆದರೆ ಹೆಣ್ಣಿನಿಂದ ಸೂರ್ಯನಿಗೆ ಈ ಪರಿಸ್ಥಿತಿ ಬಂತಲ್ಲ, ಇದೆಲ್ಲವನ್ನು ನೋಡಿದರೆ ಯಾವ ಹೊತ್ತಿನಲ್ಲಿ ಏನಾಗುತ್ತದೆ ಹೇಳೋಕ್ಕೆ ಬರುವುದಿಲ್ಲ. ಆಯಿತು, ನಾನು ಕೂಡ ಹುಷಾರಾಗಿ ಇರಬೇಕು. ಆದಷ್ಟು ಬೇಗನೆ ನಾನು ಹುಲಿಯನನ್ನು ಸೇರಲೇಬೇಕು. ಹೌದು, ಹುಲಿಯನನ್ನು ಸೇರಲೇಬೇಕು.